नमस्ते स्नेहितरे, वेलकम बैक टू रामन ट्यूटोरियल्स। दिन नान निमगे ब्लूम्स टैक्सोनॉमी बग्गे कुर्तादंत प्रमुख विचारगळन्नु निम्म जोते डिस्कस माडक बर्ता इदीनि स्नेहितरे। ब्लूम्स टैक्सोनॉमी अंते इदु एजुकेशनल ऑब्जेक्टिव्स कुर्तागिरुवंत ओंदु टैक्सोनॉमी बहळ प्रमुखवागिदे। इदर बग्गे निमगे परीक्षेयल्लि बहुतेक समयदल्लि प्रश्नेगळु बरुत्ते। हागाद्रे ई टैक्सोनॉमी बग्गे नीवु बेड तरगतियल्लि ओदिर्तीरा, ईग मत्तोम्मे रिविजन माडुवंत ओंदु उपयुक्तते। ಹಾಗಾದರೆ ಬೋಧನಾ ಉದ್ದೇಶಗಳ ವರ್ಗೀಕರಣವನ್ನು ನಾವು ಈ ರೀತಿ ಮಾಡ್ತೀವಿ। ಬ್ಲೂಮ್ಸ್ ಪ್ರಕಾರ ನೋಡಿ, ಕಾಗ್ನಿಟಿವ್ ಡೊಮೈನ್, ಅಫೆಕ್ಟಿವ್ ಡೊಮೈನ್ ಮತ್ತು ಸೈಕೋಮೋಟರ್ ಡೊಮೈನ್ ಅಂತ ಈ ರೀತಿ ವರ್ಗೀಕರಣ ಮಾಡ್ತೀವಿ। ಹಾಗೆ ನೋಡಕ್ಕೆ ಹೋದರೆ ಈ ಬ್ಲೂಮ್ಸ್ ಟ್ಯಾಕ್ಸೋನಮಿಯಲ್ಲಿ ಜ್ಞಾನಾತ್ಮಕ ವಲಯವನ್ನು, ಕಾಗ್ನಿಟಿವ್ ಡೊಮೈನ್ ಅನ್ನು ಬೆಳಕಿಗೆ ತಂದವರು ಬೆಂಜಮಿನ್ ಬ್ಲೂಮ್। 1956 ಇವರು ಏನು ಮಾಡ್ತಾರೆ, ಜ್ಞಾನಾತ್ಮಕ ವಲಯ ಅನ್ನುವಂಥದ್ದನ್ನು ಬೆಳಕಿಗೆ ತರ್ತಾರೆ, ಕಾಗ್ನಿಟಿವ್ ಡೊಮೈನ್ ಅಂತ ಇದನ್ನು ಹೇಳ್ತಾರೆ। ಇದು ಹೆಡ್ಡಿಗೆ, ಬೌದ್ಧಿಕತೆಗೆ ಸಂಬಂಧಪಟ್ಟಂಥ ಒಂದು ವಲಯ, ಇದನ್ನು ಇಂಗ್ಲೀಷಲ್ಲಿ ಕಾಗ್ನಿಟಿವ್ ಡೊಮೈನ್ ಅಂತ ಕರೀತಾರೆ। ಹಾಗೆಯೇ ಭಾವನಾತ್ಮಕ ವಲಯಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂಥದ್ದು ಅಫೆಕ್ಟಿವ್ ಡೊಮೈನ್। ವಿದ್ಯಾರ್ಥಿಗಳು ಹೇಗೆ ಅವರ ಭಾವನೆಗಳಿಗೆ ಸಂಬಂಧಪಟ್ಟಂಥ ಈ ವಲಯವಾಗಿದೆ, ಇದನ್ನು ಬಿಬಿ ಮಸ್ಸಿಯಾ ಅನ್ನೋರು 1964 ಇದನ್ನು ಬೆಳವಣಿಗೆ ತರ್ತಾರೆ। ಹಾಗೆ ಮನೋಕ್ರಿಯಾ ಜನ್ಯ ವಲಯ ಅಂತ ಇದೆ, ಇದನ್ನು ಅನಿತಾ ಜೆ ಹ್ಯಾರೋ ಅನ್ನೋರು 1972 ಇದನ್ನು ಡೆವಲಪ್ ಮಾಡ್ತಾರೆ। ಇದನ್ನು ಸೈಕೋಮೋಟರ್ ಡೊಮೈನ್ ಅಂತಾರೆ। ಹಾಗಾದರೆ ಜ್ಞಾನಾತ್ಮಕ ವಲಯದಲ್ಲಿ ಹೇಗೆ ವರ್ಗೀಕರಣ ಆಗುತ್ತೆ, ಭಾವನಾತ್ಮಕ ವಲಯದಲ್ಲಿ ಹಾಗೆ ಮನೋಕ್ರಿಯೋ ಜನ್ಯ ವಲಯದಲ್ಲಿ ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಇವತ್ತು ತಿಳಿತಾ ಹೋಗೋಣ। ನೋಡಿ, ಈ ಆಬ್ಜೆಕ್ಟಿವ್ಸನ್ನು ಮತ್ತೇನು ಮಾಡ್ತಾರೆ, ಕಾಗ್ನಿಟಿವ್ ಡೊಮೈನ್, ಅಫೆಕ್ಟಿವ್ ಡೊಮೈನ್ ಮತ್ತು ಸೈಕೋಮೋಟರ್ ಡೊಮೈನನ್ನು ನಿಮಗೆ ಈ ರೀತಿ ವರ್ಗೀಕರಣ ಮಾಡ್ತಾರೆ। ಅದರಲ್ಲಿ ಏನೆಲ್ಲ ಆಬ್ಜೆಕ್ಟಿವ್ಸನ್ನು ಎಷ್ಟು ಡೀಟೇಲ್ ಆಗಿ ವರ್ಗೀಕರಣ ಮಾಡ್ತಾರೆ ಅನ್ನೋದು ನಿಮಗೆ ಇಲ್ಲಿ ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ। ಹೀಗೆ ಡೀಟೇಲ್ ಆಗಿ ಇವುಗಳ ಬಗ್ಗೆ ಸ್ಟಡಿ ಮಾಡ್ತಾ ಹೋಗೋಣ। ಈ ಏನೆಲ್ಲ ಇದೆ ನೋಡಿ, ಫಾರ್ ಎಕ್ಸಾಂಪಲ್ ಕಾಗ್ನಿಟಿವ್ ಡೊಮೈನಲ್ಲಿ ರಿಮೆಂಬರಿಂಗ್, ಅಂಡರ್ಸ್ಟ್ಯಾಂಡಿಂಗ್, ಅಪ್ಲೈಯಿಂಗ್, ಅನಲೈಸಿಂಗ್, ಇವ್ಯಾಲ್ಯುಯೇಟಿಂಗ್, ಕ್ರಿಯೇಟಿಂಗ್, ಹಾಗೆಯೇ ಈ ರೀತಿಯಾದಂತಹ ಸಬ್ ಡೊಮೈನ್ಸ್ ಬರುತ್ತೆ, ವಲಯಗಳೆಲ್ಲ ಬರುತ್ತೆ। ಈಗ ರಿಮೆಂಬರಿಂಗ್, ಅಂಡರ್ಸ್ಟ್ಯಾಂಡಿಂಗ್, ಅಪ್ಲೈಯಿಂಗ್ನ ಲೋವರ್ ಕಾಗ್ನಿಟಿವ್ ಡೊಮೈನ್ ಅಂತನೋ, ಅನಲೈಸಿಂಗ್, ಇವ್ಯಾಲ್ಯುಯೇಟಿಂಗ್, ಕ್ರಿಯೇಟಿಂಗ್ನ ಹೈಯರ್ ಡೊಮೈನ್ ಅಂತ ಕೇಳ್ತಾರೆ। ಪರೀಕ್ಷೆಯಲ್ಲಿ ನಿಮಗೆ ಹೇಗೆ ಪ್ರಶ್ನೆ ಬರುತ್ತೆ ಅಂದರೆ, ಕಾಗ್ನಿಟಿವ್ ಡೊಮೈನಲ್ಲಿ ಅತ್ಯಂತ ಹೆಚ್ಚಿನವಾದಂತಹ ಅಂಶ ಯಾವುದು, ವರ್ಗ ಯಾವುದು ಅಂತ ಕೇಳ್ತಾರೆ, ಅಂದರೆ ಕ್ರಿಯೇಟಿಂಗ್ ಅನ್ನೋದು ಬರುತ್ತೆ ಅದರಲ್ಲಿ। ಹಾಗೆ ಅಫೆಕ್ಟಿವ್ ಡೊಮೈನಲ್ಲಿ ನೋಡಿ, ಲೋಯೆಸ್ಟಿಂದ ಹೈಯೆಸ್ಟ್ ಇದೆ, ರಿಸೀವಿಂಗ್, ರೆಸ್ಪಾಂಡಿಂಗ್, ವ್ಯಾಲ್ಯೂಯಿಂಗ್, ಆರ್ಗನೈಸಿಂಗ್ ಮತ್ತು ಕ್ಯಾರೆಕ್ಟರೈಸೇಷನ್, ಇದು ಅಲ್ಲಿ ಬರೋದು ಸಬ್ ಡೊಮೈನ್ಸ್ ಇದೆ। ಸೈಕೋಮೋಟರಲ್ಲಿ ಪರ್ಸೆಪ್ಷನ್, ಸೆಟ್, ಗೈಡೆಡ್ ರೆಸ್ಪಾನ್ಸ್, ಮೆಕ್ಯಾನಿಸಮ್ ಮತ್ತು ಕಾಂಪ್ಲೆಕ್ಸ್ ಓವರ್ಟ್ ರೆಸ್ಪಾನ್ಸ್ ಮತ್ತು ಅಡ್ಯಾಪ್ಟೇಷನ್ ಅಂತ ಬರ್ತದೆ। ಇದ್ರ ಬಗ್ಗೆ ಕನ್ನಡದಲ್ಲೂ ಕೂಡ ಮಾಹಿತಿಯನ್ನು ಕೊಡ್ತೀನಿ, ಹಾಗೆ ಇಂಗ್ಲೀಷ್ನಲ್ಲಿ ಕೂಡ ನಿಮಗೊಂದು ಬಿಗಿನಿಂಗಲ್ಲಿ ಹೆಲ್ಪ್ಫುಲ್ ಆಗಲಿ ಅಂತ ನಾನು ಇದನ್ನು ಕೊಡ್ತಾ ಇದ್ದೀನಿ। ಹಾಗೆಯೇ ಇದರ PDFನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ನಾನು ಆಫ್ಟರ್ ದ ವಿಡಿಯೋ ನಾಳೆ ಇದನ್ನು ನಿಮಗೆ ಹಾಕ್ತೀನಿ, ಓಕೆ? ಹಾಗಾದರೆ ಲೆಟ್ಸ್ ಸಿ, ಮೊದಲು ಕಾಗ್ನಿಟಿವ್ ಡೊಮೈನ್ ನೋಡೋಣ। ಕಾಗ್ನಿಟಿವ್ ಡೊಮೈನ್ದು ನ್ಯೂವೆಸ್ಟ್ ವರ್ಷನ್ ಈ ರೀತಿ ಇದೆ। ಇಲ್ಲಿ ನೋಡಿ, ಬ್ಲೂಮ್ಸ್ ಟ್ಯಾಕ್ಸೋನಮಿಯಲ್ಲಿ ಕಾಗ್ನಿಟಿವ್ ಡೊಮೈನ್ ಏನಿದೆ, ಜ್ಞಾನಾತ್ಮಕ ವಲಯ ಬಹಳ ಪ್ರಮುಖ ವಲಯ, ಹಾಗೆ ಮೊದಲನೇದಾಗಿ ಬರುತ್ತೆ। ಇಲ್ಲಿ ಇಲ್ಲಿ 6 ಅಂಶಗಳ ಮೇಲೆ ಇದು ಡಿಪೆಂಡ್ ಆಗಿದೆ, ರಿಮೆಂಬರಿಂಗ್, ಅಂಡರ್ಸ್ಟ್ಯಾಂಡಿಂಗ್, ಅಪ್ಲೈಯಿಂಗ್, ಓಕೆ, ಅನಲೈಸಿಂಗ್, ಇವ್ಯಾಲ್ಯುಯೇಟಿಂಗ್ ಮತ್ತು ಕ್ರಿಯೇಟಿಂಗ್, ಓಕೆ ಓಕೆ, ಈ ರೀತಿ ಬರುತ್ತೆ। ಹಾಗಾದರೆ ರಿಮೆಂಬರಿಂಗ್ ಏನಿದೆ, ಮೊದಲ ಅಂಶ ಆಗಿದ್ರು ಇದು ಲೋವರ್ ವ್ಯಾಲ್ಯೂ ಇದೆ, ಕ್ರಿಯೇಷನ್ಗೆ ಹೈಯರ್ ವ್ಯಾಲ್ಯೂ ಇರುತ್ತೆ, ಕ್ರಿಯೇಷನ್, ಇವ್ಯಾಲ್ಯುಯೇಷನ್, ಅನಲೈಸಿಂಗ್ ಹೈಯರ್ ವ್ಯಾಲ್ಯೂಸಲ್ಲಿ ಬರುತ್ತೆ। ಏನಿದೆ ಹಾಗಾದರೆ ಕ್ರಿಯೇಷನ್ ಅಂದ್ರೇನು, ಯಾಕೆ ಅದಕ್ಕೆ ಹೆಚ್ಚಿನ ಇಂಪಾರ್ಟೆನ್ಸ್ ಕೊಡ್ತಾರಂದರೆ, ಪ್ರೊಡ್ಯೂಸ್ ನ್ಯೂ ಆರ್ ಒರಿಜಿನಲ್ ವರ್ಕ್, ಹೊಸದಾಗಿ ಏನಾದರೂ ಸೃಷ್ಟಿ ಮಾಡೋದೇ ಕ್ರಿಯೇಷನಲ್ಲಿ ಬರುತ್ತೆ। ಇವ್ಯಾಲ್ಯೇಷನಲ್ಲಿ ಏನು ಮಾಡುತ್ತೆ, ನೀವು ಅಂದ್ಕೊಂಡಿದ್ದಂಥ ನಿಮ್ಮ ಸ್ಟ್ಯಾಂಡ್ ಪಾಯಿಂಟ್ ಏನಿದೆ, ಅಂದರೆ ನೀವು ಏನನ್ನು ವಾದ ಮಂಡನೆ ಮಾಡ್ತಾಯಿದ್ದೀರಾ ಅದನ್ನು ಜಸ್ಟಿಫೈ ಮಾಡ್ಕೊಳೋ ಅಂಥ ಕೆಪಾಸಿಟಿ। ಅನಲೈಸಲ್ಲಿ ಹೊಸ ಹೊಸ ಕನೆಕ್ಷನ್ಸ್, ಐಡಿಯಾಗಳ ನಡುವಿರುವಂಥ ಕನೆಕ್ಷನ್ಸನ್ನ ಕನೆಕ್ಟ್ ಮಾಡೋದಕ್ಕೆ ಸಂಬಂಧಪಟ್ಟ ಹಾಗೆ ಇರುತ್ತೆ। ಹಾಗೆ ಅಪ್ಲೈಯಿಂಗಲ್ಲಿ ಯೂಸ್ ಇನ್ಫಾರ್ಮೇಷನ್ ನ್ಯೂ ಸಿಚುವೇಷನ್, ಹೊಸ ಸಂದರ್ಭಗಳಲ್ಲಿ ಇನ್ಫಾರ್ಮೇಷನ್ ಏನಿದೆ ನಿಮಗೆ ಗೊತ್ತಿರೋ ಇನ್ಫಾರ್ಮೇಷನ್ ಅಪ್ಲೈ ಮಾಡೋದಿರುತ್ತೆ। ಅಂಡರ್ಸ್ಟ್ಯಾಂಡಿಂಗ್ ಏನಾಗುತ್ತೆ, ಕಾನ್ಸೆಪ್ಟ್ನ ಮತ್ತು ಐಡಿಯಾಸ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳೋದು, ಎಕ್ಸ್ಪ್ಲೇನ್ ಮಾಡೋಕೆ ಬರೋದು ಇರುತ್ತೆ। ರಿಮೆಂಬರಲ್ಲಿ ನೀವೇನು ಮಾಡ್ತೀರಾ, ಫ್ಯಾಕ್ಟ್ಸನ್ನು, ಬೇಸಿಕ್ ಕಾನ್ಸೆಪ್ಟನ್ನು ರೀಕಾಲ್ ಮಾಡ್ಕೊಳೋ ಶಕ್ತಿ ನಿಮ್ಮಲ್ಲಿ ಬರುತ್ತೆ। ಇದು ಕನ್ನಡದಲ್ಲಿ ಏನೆಲ್ಲ ಅಂತ ಹೇಳ್ತಾರೆ ಅನ್ನೋದು ಮುಖ್ಯ ಆಗುತ್ತೆ। ನೋಡಿ, ಕನ್ನಡದಲ್ಲಿ ಇದಕ್ಕೆ ಜ್ಞಾನ ಏನಿದೆಲ್ಲ, ಈ ಜ್ಞಾನಾತ್ಮಕ ವಲಯವನ್ನು ಯಾವ ರೀತಿ ಮಾಡ್ತಾರೆ, ವರ್ಗಗಳನ್ನು ನೋಡೋಣ। ನೋಡಿ, ಜ್ಞಾನ ಅಂತ ಬರುತ್ತೆ, ಇಲ್ಲಿ ವಿದ್ಯಾರ್ಥಿ ಒಬ್ಬ ವಿವರಿಸುವ ಕೌಶಲ್ಯವನ್ನು, ವ್ಯಾಖ್ಯಾನಿಸುವುದು, ಪುನರ್ಸ್ಮರಿಸುವಂಥ ಒಂದು ಚಾಕ್ಯಚಕ್ಯತೆ, ಹೇಳುವಂಥ ಚಾಕ್ಯಚಕ್ಯತೆ ಅವನಲ್ಲಿ ಇರುತ್ತೆ।
ಹಾಗೆ ಹೆಸರಿಸುವ ಶಕ್ತಿ ಅವನಲ್ಲಿರುತ್ತೆ, ಪಟ್ಟಿ ಮಾಡಿ ಲಿಸ್ಟ್ ಔಟ್ ಮಾಡುವಂಥ ಶಕ್ತಿ, ಪುನರುತ್ಪತ್ತಿ ಮಾಡುವ ಶಕ್ತಿ, ಹಾಗೆ ಅದನ್ನು ಬರೆಯುವ ಶಕ್ತಿ ಅವನಲ್ಲಿ ಇರುತ್ತೆ. ಹಾಗೆ ತಿಳುವಳಿಕೆ, ಈಗ ನೋಡಿ ಜ್ಞಾನ ವಲಯ, ತಿಳುವಳಿಕೆ ವಲಯ, ಅನ್ವಯ ವಲಯ ಮತ್ತು ವಿಶ್ಲೇಷಣೆ, ಸಂಶ್ಲೇಷಣೆ ಮತ್ತು ಮೌಲ್ಯಮಾಪನ ಅನ್ನೋ ವಲಯಗಳಲ್ಲಿ ಈ ಕಂಗ್ಡು ಡೊಮೈನ್ ಅನ್ನು ಏನು ಮಾಡ್ತಾರೆ, ಕ್ಲಾಸಿಫೈ ಮಾಡ್ತಾರೆ. ಈಗ ತಿಳುವಳಿಕೆ ಬಗ್ಗೆ ನೋಡೋಣ. ವ್ಯಕ್ತಿ ಒಬ್ಬನಿಗೆ, ಅದರಲ್ಲಿ ವಿದ್ಯಾರ್ಥಿ ಒಬ್ಬನಿಗೆ ಕಾನ್ಸೆಪ್ಟ್ಗಳನ್ನು ಗ್ರಹಿಸುವ ಒಂದು ಶಕ್ತಿ, ಮುಂದಾಗುವ ವಿಚಾರಗಳನ್ನು ಅಂದರೆ ಊಹಿಸುವ ಶಕ್ತಿ, ವಿಚಾರಗಳ ಒಳನೋಟ ಹೊಂದುವ ಶಕ್ತಿ, ತತ್ವಕ್ಕೆ ಯಾವುದೇ ಒಂದು ಪ್ರಿನ್ಸಿಪಲ್ ಇದೆ ಅಂದರೆ ಅದಕ್ಕೆ ಎಕ್ಸಾಂಪಲ್ ಕೊಡುವಂಥ ಒಂದು ಕೆಪಾಸಿಟಿ ಇರುತ್ತೆ, ಅವನು ಅದನ್ನು ಅರ್ಥೈಸ್ತಾನ ಹೋಗ್ತಾನೆ, ಹಾಗೆ ಅದನ್ನು ಭಾಷಾಂತರ ಮಾಡುವಂಥ ತಿಳುವಳಿಕೆ ಅವನಿಗೆಲ್ಲ ಇರುತ್ತೆ. ನಿಮ್ಮ ಎಕ್ಸಾಮಲ್ಲಿ ಏನು ಮಾಡ್ತಾರೆ, ಇದು ಯಾವ ಡೊಮೈನಿಗೆ ಸೇರಿದ್ದು ಅಥವಾ ಇದು ಯಾವ ಸಬ್ ಡೊಮೈನಿಗೆ ಸೇರಿದ್ದು ಅಂತ ಕೇಳ್ತಾರೆ. ಈ ಅಪ್ಲಿಕೇಶನ್ ಅನ್ವಯ ಏನಿದೆ, ಈ ಅಪ್ಲಿಕೇಶನಲ್ಲಿ ಏನಾಗುತ್ತೆ, ವಿದ್ಯಾರ್ಥಿ ಒಬ್ಬ ಅನ್ವಯಿಸುವ ಒಂದು ಕೌಶಲ್ಯವನ್ನು, ಅಂದರೆ ತಾನು ಕಲಿತ ಜ್ಞಾನವನ್ನು ನಿಜ ಜೀವನಕ್ಕೆ ಅನ್ವಯಿಸುವ ಶಕ್ತಿಯನ್ನು ಡೆಮಾನ್ಸ್ಟ್ರೇಟ್ ಮಾಡೋದು, ತೋರಿಸುವ ಶಕ್ತಿಯನ್ನು ಬಳಸುವನು, ಅಭಿವೃದ್ಧಿಪಡಿಸುವನು, ಸಂಬಂಧೀಕರಿಸುವನು ಮತ್ತು ರಚಿಸುವನು ಅನ್ನುವಂಥ ಈ ಕ್ರಿಯಾಪದಗಳ ಮೇಲೆ ನೀವು ಅನ್ವಯವನ್ನು ನೀವು ಗುರುತಿಸಬೇಕಾಗುತ್ತೆ. ಓಕೆ, ಹಾಗೆ ವಿಶ್ಲೇಷಣೆಯಲ್ಲಿ ಅವನು ವಿಶ್ಲೇಷಣೆ ಮಾಡುವ ಶಕ್ತಿ, ಗುರುತಿಸುವ ಶಕ್ತಿ, ಪ್ರತ್ಯೇಕಿಸುವ ಶಕ್ತಿ ಮತ್ತು ವ್ಯತ್ಯಾಸ ತೋರಿಸೋದು, ಡಿಫ್ರೆನ್ಷಿಯೇಟ್ ಮಾಡುವಂಥ ಶಕ್ತಿ, ಹುಡುಕುವ ಸಾಮರ್ಥ್ಯ ಅವನಲ್ಲಿ ಇರುತ್ತೆ. ಸಂಶ್ಲೇಷಣೆ ಅನ್ನುವಂಥ ಈ ವರ್ಗದಲ್ಲಿ ಜೋಡಿಸ್ತಾನೆ, ಪುನರ್ವ್ಯಾಖ್ಯಾನಿಸ್ತಾನೆ, ಆಮೇಲೆ ಸಂರಚನೆ ಮಾಡ್ತಾನೆ, ಪ್ರತಿವಾದವನ್ನು ಮಂಡೀಕರಿಸ್ತಾನೆ. ಹಾಗೆ ಮೌಲ್ಯಮಾಪನ ಈ ಅಂಶದಲ್ಲಿ ಏನು ಮಾಡ್ತಾನೆ, ಅವನು ನಿರ್ಣಯ ಮಾಡುವ ಶಕ್ತಿ, ವಿಮರ್ಶೆ ಮಾಡುವ ಶಕ್ತಿ, ಹಾಗೆ ಬೆಂಬಲಿಸುವ ಶಕ್ತಿ, ಹಾಗೆ ಪ್ರತಿರೂಪಿಸುವ ಶಕ್ತಿಯನ್ನು ಹೊಂದಿರುತ್ತೆ ಮಗು. ಗೊತ್ತಾಯ್ತಲ್ಲ ಸ್ನೇಹಿತರೆ, ಹೀಗೆ ನಾವು ಕಾಗ್ನಿಟಿವ್ ಡೊಮೈನಲ್ಲಿ ಜ್ಞಾನ, ತಿಳುವಳಿಕೆ, ಅನ್ವಯ, ವಿಶ್ಲೇಷಣೆ, ಸಂಶ್ಲೇಷಣೆ ಮತ್ತು ಮೌಲ್ಯಮಾಪನ ಅಂತ ಈ ಅಂಶಗಳು ಬರುತ್ತೆ. ಅದೇ ಇಂಗ್ಲೀಷಲ್ಲಿ ಏನಂತ ಕರೀತಾರೆ, ಕ್ರಿಯೇಟ್, ಇವ್ಯಾಲ್ಯುಯೇಟ್, ಅನಲೈಸ್, ಅಪ್ಲೈ, ಅಂಡರ್ಸ್ಟ್ಯಾಂಡ್, ರಿಮೆಂಬರ್ ಅನ್ನೋವಂಥ ಅಂಶಗಳು ಬರುತ್ತೆ. ಹಾಗೆ ಬ್ಲೂಮ್ಸ್ ಟ್ಯಾಕ್ಸಾನಮಿಯನ್ನು ನಾವು ನೀಟಾಗಿ ತಿಳ್ಕೋಬೇಕು ಅಂತ ಅಂದಾಗ ಇಲ್ಲಿ ರಿಮೆಂಬರ್ ಅನ್ನೋದಿರುತ್ತೆ. ಅವನೇನು ಮಾಡ್ತಾನೆ, ಲಿಸ್ಟ್ ಔಟ್ ಮಾಡೋದು, ಫೈಂಡ್ ಔಟ್ ಮಾಡ್ತಾನೆ, ನೇಮ್ ಮಾಡ್ತಾನೆ, ಒಂದು ವಸ್ತುವನ್ನು ಗುರುತಿಸೋ, ಅದಕ್ಕೆ ಹೆಸರಿಸುವಂಥ ಶಕ್ತಿ, ಐಡೆಂಟಿಫೈ ಮಾಡೋ ಶಕ್ತಿ, ಹಾಗೆ ಲೊಕೇಟ್ ಮಾಡುವಂಥ ಶಕ್ತಿಯನ್ನು ಡಿಸ್ಕ್ರೈಬ್ ಮಾಡೋ, ಮೆಮೊರೈಸ್ ಆ್ಯಂಡ್ ಡಿಫೈನ್ ಅನ್ನೋಂಥ ಶಕ್ತಿ, ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ಮೇಕಿಂಗ್ ಸೆನ್ಸ್ ಔಟ್ ಆಫ್ ಇನ್ಫೋ, ನಿಮ್ಗೆ ಕೊಟ್ಟಿರುವಂಥ ಇನ್ಫಾರ್ಮೇಷನಲ್ಲಿ ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳೋ ಶಕ್ತಿ, ಅದಕ್ಕೆ ಒಂದು ಅರ್ಥ ಕಲ್ಪಿಸುವ ಶಕ್ತಿ, ಇಂಟರ್ಪ್ರೇಟ್ ಸಮ್ಮರೈಸ್ ಮಾಡೋದಕ್ಕೆ, ಎಕ್ಸ್ಪ್ಲೇನ್ ಮಾಡೋದಕ್ಕೆ, ಇನ್ಫಾರ್ಮ್ ಮಾಡೋದಕ್ಕೆ, ಹಾಗೆ ಪ್ಯಾರಾಫ್ರೈಸ್ ಮಾಡೋದಕ್ಕೆ, ಡಿಸ್ಕಸ್ ಮಾಡೋದಕ್ಕೆ ಅವನಿಗೆ ಬರುತ್ತೆ. ಈಗ ಅಪ್ಲಿಕೇಶನ್ ಅನ್ವಯದಲ್ಲಿ ಏನಾಗುತ್ತೆ, ಅವನೇನು ಮಾಡ್ತಾನೆ, ಯೂಸ್ ಇನ್ಫೋ ಆಸ್ ಎ ನ್ಯೂ ಫಾರ್ಮ್, ಒಂದು ನಿಮ್ಗೆ ಇರೋವಂಥ ಇನ್ಫಾರ್ಮೇಷನ್ನ ನ್ಯೂ ಫಾರ್ಮಲ್ಲಿ ಬಳಸ್ತಾ ಹೋಗ್ತಾನೆ. ಇಲ್ಲಿ ಅವನು ಬಳಕೆಗೆ ತರ್ತಾನೆ ಡಯಾಗ್ರಾಮ್ಸ್, ಚಾರ್ಟ್ಗಳನ್ನು, ಅದನ್ನು ಡ್ರಾ ಮಾಡ್ತಾನೆ, ಅಂದರೆ ಎಕ್ಸಾಂಪಲ್ಸನ್ನು ಡ್ರಾ ಮಾಡೋದಕ್ಕೆ, ಅಪ್ಲೈ ಮಾಡೋದಕ್ಕೆ, ಸಾಲ್ವ್ ಮಾಡೋದಕ್ಕೆ ಮತ್ತು ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಅವನಿಗೆ ಬರುತ್ತೆ. ಈ ಕ್ರಿಯೇಷನಲ್ಲಿ ನೀವು ನೋಡ್ಬೋದು, ಕ್ರಿಯೇಷನಲ್ಲಿ ಹೊಸ ಇನ್ಫಾರ್ಮೇಷನನ್ನು ಇನ್ನೊಂದಾಗಿ ಬದಲಾಯಿಸ್ತಾನೆ. ಓಕೆ, ಇಲ್ಲಿ ಅವನು ಡಿಸೈನ್ ಮಾಡೋದು, ಬಿಲ್ಡ್, ಪ್ಲ್ಯಾನ್, ಕನ್ಸ್ಟ್ರಕ್ಟ್, ಪ್ರೊಡ್ಯೂಸ್, ಹಾಗೆ ಡಿವೈಸ್, ಹಾಗೆ ಇನ್ವೆಂಟ್ ಅನ್ನೋವಂಥ ಅಂಶಗಳ ಕಡೆ ಅವನು ಫೋಕಸ್ ಮಾಡ್ತಾನೆ. ಇವ್ಯಾಲ್ಯೂಯೇಷನಲ್ಲೂ ಕೂಡ ಇದೇ ರೀತಿ ಆಗುತ್ತೆ, ಜಡ್ಜಿಂಗ್ ಕೆಪಾಸಿಟಿ, ಕ್ರಿಟಿಕ್ ಮಾಡೋದು, ಟೆಸ್ಟ್ನ ಟೆಸ್ಟಿಂಗ್ ಮಾಡೋದು, ಡಿಫೆಂಡ್ ಮಾಡೋದು, ಕ್ರಿಟಿಸೈಸ್ ಮಾಡುವಂಥ ಎಲ್ಲ ಕೆಪಾಸಿಟಿಗಳು, ಹಾಗೆ ಅನಲೈಸಲ್ಲಿ ಆರ್ಗನೈಸ್ ಮಾಡಿ ಕಂಪೇರ್ ಕಾಂಟ್ರಾಸ್ಟ್ ಮಾಡೋದಕ್ಕೆ, ಎಕ್ಸಾಮಿನ್ ಮಾಡೋದಕ್ಕೆ ಬರುತ್ತೆ. ನಾನು ಬೋತ್ ಮೀಡಿಯಮಲ್ಲಿ ಹೇಳ್ತಾ ಇದ್ದೀನಿ ಯಾಕಂದರೆ ಬೋತ್ ಮೀಡಿಯಮ್ಗೆ ಅನುಕೂಲ ಆಗಲಿ ಅಂತ. ಹಾಗೆ ಭಾವನಾತ್ಮಕ ವಲಯ, ಈ ಭಾವನಾತ್ಮಕ ವಲಯದಲ್ಲಿ ಮುಖ್ಯವಾಗಿ ಏನೇನು ಬರುತ್ತೆ, ರಿಸೀವಿಂಗ್, ರೆಸ್ಪಾಂಡಿಂಗ್, ವ್ಯಾಲ್ಯೂಯಿಂಗ್, ಆರ್ಗನೈಸಿಂಗ್, ಹಾಗೆ ಕ್ಯಾರೆಕ್ಟರೈಸಿಂಗ್ ಬೈ ಅ ವ್ಯಾಲ್ಯೂ ಅನ್ನುವಂಥ ಈ ಅಂಶ ಮುಖ್ಯ ಆಗುತ್ತೆ. ಇದು ನೆನಪಲ್ಲಿ ಇಟ್ಕೊಳ್ಳಿ. ಇದು ಕನ್ನಡದ ವರ್ಷನ್ ಕೂಡ ಹೇಳ್ತೀನಿ, ಸ್ವೀಕಾರ, ಹಾಗೆ ಪ್ರತಿಕ್ರಿಯಿಸು, ಮೌಲ್ಯ ಸ್ವೀಕಾರ, ಹಾಗೆ ಸಂಘಟಿಸು, ಮೌಲ್ಯದ ಚಿತ್ರೀಕರಣ, ಹೀಗೆ ಈ ಎಲ್ಲ ಅಂಶಗಳ ಮೇಲಿದೆ. ಸ್ವೀಕಾರ ಅಂದ್ರೇನು, ಅಲ್ಲಿ ಬರೋ ಕ್ರಿಯಾಪದಗಳ ಕಡೆ ನೋಡೋಣ. ಸ್ವೀಕಾರ ಅಂದರೆ ಏನು ಮಾಡ್ತಾನೆ, ಅವನು ಆಲಿಸ್ತಾನೆ, ಅಬ್ಸರ್ವ್ ಮಾಡ್ತಾನೆ, ಗಮನಿಸ್ತಾನೆ, ಇರೋ ಇನ್ಫಾರ್ಮೇಷನ್ನ ಸ್ವೀಕಾರ ಮಾಡ್ತಾನೆ, ಅದನ್ನು ಪರಿಭಾವಿಸ್ತಾನೆ, ಅದ್ರ ಬಗ್ಗೆ ಅರಿವನ್ನು ಬಳಸ್ಕೊಳ್ತಾನೆ. ಹಾಗೆ ಪ್ರತಿಕ್ರಿಯಿಸುವಲ್ಲಿ ರೆಸ್ಪಾಂಡ್ ಮಾಡೋ ಕೆಪಾಸಿಟಿ, ಹೇಳಿಕೆನ ನೀಡೋದು, ಪ್ರಶ್ನೆಗೆ ಉತ್ತರಿಸೋ ಶಕ್ತಿ, ಒಂದು ಸೆಂಟೆನ್ಸ್ ಇನ್ಕಂಪ್ಲೀಟ್ ಇತ್ತು ಅಥವಾ ವಿಚಾರಗಳು ಇನ್ಕಂಪ್ಲೀಟ್, ಅದನ್ನು ಸಂಪೂರ್ಣಗೊಳಿಸ್ತಾನೆ, ಚಾಯ್ಸನ್ನು ಆಯ್ಕೆ ಮಾಡೋ ಶಕ್ತಿ ಇದರಲ್ಲಿ ಬರುತ್ತೆ. ಮೌಲ್ಯ ಸ್ವೀಕಾರ, ಇಲ್ಲಿ ಅವನು ಭಾಗವಹಿಸುವನು ಮತ್ತು ಹೆಚ್ಚಿಸ್ಕೊಳ್ತಾನೆ, ಜ್ಞಾನ ಹೆಚ್ಚಿಸ್ಕೊಳ್ಳೋ ಕೆಲಸ ಮಾಡ್ತಾನೆ, ಹಾಗೆ ಸೂಚಿಸ್ತಾನೆ, ರೆಕಮೆಂಡ್ ಮಾಡ್ತಾನೆ, ನಿರ್ಧಾರ ಮಾಡ್ತಾನೆ, ಚರ್ಚೆ ಮಾಡ್ತಾನೆ, ಹಾಗೆ ಬೆಂಬಲಿಸ್ತಾನೆ. ಹಾಗೆ ಸಂಘಟನೆ ಅನ್ನುವಂಥ ಈ ಅಂಶದಲ್ಲಿ ಚರ್ಚೆ,
ಆಯ್ದುಕೊಳ್ಳೋದು, ಸಹ ಸಂಬಂಧೀಕರಣ ಮಾಡೋದು, ಕಂಡುಕೊಳ್ಳೋದು ಇದೆಲ್ಲ ಬರುತ್ತೆ. ಮೌಲ್ಯದ ಚರಿತ್ರೀಕರಣ ಅನ್ನೋದ್ರಲ್ಲಿ ಏನೇನು ಮಾಡ್ತಾನೆ, ಪರಿಷ್ಕರಣೆ ಮಾಡ್ತಾನೆ, ಬದಲಾಯಿಸ್ತಾನೆ ಮತ್ತು ಸ್ವೀಕಾರ ಮಾಡ್ತಾನೆ, ಅದನ್ನು ಡೆವಲಪ್ ಮಾಡುವಂಥ ಕೆಲಸವನ್ನು ಇಲ್ಲಿ ಮಾಡ್ತಾನೆ. ಇವೆಲ್ಲ ಭಾವನಾತ್ಮಕ ವಲಯದಲ್ಲಿ ಅಂದರೆ ಅಫೆಕ್ಟಿವ್ ಡೊಮೈನಲ್ಲಿ ಬರುವಂಥ ಕೆಲವು ವಿಚಾರಗಳು. ಬೋತ್ ಮೀಡಿಯಮಲ್ಲಿ ಹೇಳ್ತಾ ಇದ್ದೀನಿ ಯಾಕೆಂತಂದರೆ ನಿಮಗೆ ಕಾನ್ಸೆಪ್ಟ್ ಕ್ಲಿಯರ್ ಆಗಲಿ, ಹಾಗೆ ಏನೆಲ್ಲ ಕ್ರಿಯಾಪದಗಳು ಬರುತ್ತೆ, ಎಕ್ಸಾಮಲ್ಲಿ ಏನೆಲ್ಲ ಪ್ರಶ್ನೆಗಳು ಬರುತ್ತೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತೀನಿ. ಒಂದಿಷ್ಟು ಬೇಸಿಕ್ ವೀಡಿಯೋ ಹೇಳ್ತಾ ಹೋಗೋಣ ಅಂತ, ಮತ್ತೇನಿಲ್ಲ ಸ್ನೇಹಿತರೆ. ಹಾಗೆ ಮನೋಕ್ರಿಯಾಜನ್ಯ ವಲಯ, ಇದನ್ನು ಸೈಕೋಮೋಟರ್ ಡೊಮೈನ್ ಅಂತಾರೆ. ಇದು ಹ್ಯಾಂಡಿಗೆ ರಿಲೇಟೆಡ್ ಅಂದರೆ ಹ್ಯಾಂಡ್ ರಿಲೇಟೆಡ್ ಆಗಿರುವಂಥ ವಿಚಾರಗಳು ಇದರಲ್ಲಿ ಬರುತ್ತೆ. ಇಲ್ಲಿ ಮುಖ್ಯವಾಗಿ ನಾವು ಸೈಕೋಮೋಟರ್ ಡೊಮೈನನ್ನು ಏನಂತ ಮಾಡ್ತೀವಿ, ಸ್ಪೀಡ್, ಸ್ಟ್ರೆಂತ್, ಎಂಡ್ಯೂರೆನ್ಸ್, ಎಜಿಲಿಟಿ, ಪ್ರಿಸಿಷನ್, ಫ್ಲೆಕ್ಸಿಬಿಲಿಟಿ. ಅಂದರೆ ಅವನು ಎಷ್ಟು ಸ್ಪೀಡಾಗಿ ಒಂದು ಆ್ಯಕ್ಟಿವಿಟಿಯನ್ನು ಮಾಡ್ತಾನೆ, ಎಷ್ಟು ಸ್ಟ್ರೆಂತನ್ನು ಬಳಸ್ತಾನೆ, ಎಷ್ಟು ಎಂಡೂರ್ ಮಾಡೋ ಶಕ್ತಿ ಇದೆ, ಎಜಿಲಿಟಿ, ಪ್ರಿಸಿಷನ್, ಫ್ಲೆಕ್ಸಿಬಿಲಿಟಿ ಬಗ್ಗೆ ಇಲ್ಲಿ ಇದೆ. ಹಾಗೆಯೇ ಕನ್ನಡದಲ್ಲಿ ಹೇಳೋದಾದರೆ ಅನೈಚ್ಛಿಕ ಚಲನೆ ಅಂತ ಹೇಳ್ತಾರೆ. ಅವನು ಒಂದು ಹಿಗ್ಗಿಸುವ ಶಕ್ತಿ, ನರಗೊಳಿಸುವ ಶಕ್ತಿ, ವಿಸ್ತರಿಸುವ ಶಕ್ತಿ, ಪ್ರತಿರೋಧ ಸ್ವ ಶಕ್ತಿ ಇದೆ, ಮೂಲಭೂತ ಚಲನೆಗಳು ಇಲ್ಲಿ ಇದೆ ನೋಡಿ. ಕನ್ನಡದಲ್ಲಿ ಅನೈಚ್ಛಿಕ ಚಲನೆ, ಮೂಲಭೂತ ಚಲನೆ, ಗ್ರಹಿಕ ಸಾಮರ್ಥ್ಯ, ದೈಹಿಕ ಸಾಮರ್ಥ್ಯ, ಕೌಶಲ್ಯಪೂರ್ಣ ಚಲನೆ, ನಿಶ್ಶಬ್ದ ಸಂವಹನ ಸಾಮರ್ಥ್ಯ, ಹೀಗೆ ಅದನ್ನು ವರ್ಗೀಕರಣ ಮಾಡ್ತಾನೆ. ಅನೈಚ್ಛಿಕ ಚಲನೆಯಲ್ಲಿ ನಾನು ಈಗಾಗಲೇ ಹೇಳಿದ್ದೀನಿ, ಮೂಲಭೂತ ಚಲನೆಯಲ್ಲಿ ಅಂಬೆಗಾಲಿಡುತ್ತೆ ಮಗು, ತೆವಳುತ್ತೆ, ಹೊರಳುತ್ತೆ, ಹಾಗೆ ನಡೆದಾಡುತ್ತೆ, ಓಡುತ್ತೆ. ಗ್ರಹಿಕ ಸಾಮರ್ಥ್ಯದಲ್ಲಿ ಹಿಡಿತಾನೆ ವಸ್ತುಗಳನ್ನು, ಹಿಮ್ಮಳಿಸ್ತಾನೆ, ಥ್ರೋ ಮಾಡ್ತಾನೆ, ಈಟಿಂಗ್, ರೈಟಿಂಗ್ ಎಲ್ಲ ಬರುತ್ತೆ. ದೈಹಿಕ ಸಾಮರ್ಥ್ಯದಲ್ಲಿ ಸುಧಾರಿಸ್ತಾನೆ, ಹೆಚ್ಚಿಸ್ತಾನೆ, ಮತ್ತು ನಿಲ್ಲಿಸ್ತಾನೆ, ಸ್ಟ್ಯಾಂಡ್ ಮಾಡೋ ಶಕ್ತಿ, ಆರಂಭಿಸುವ ಶಕ್ತಿ ಇದೆ. ಕೌಶಲ್ಯಪೂರ್ಣ ಚಲನೆಯಲ್ಲಿ ನೋಡೋ ಶಕ್ತಿ ಇದೆ, ಒತ್ತುವ ಶಕ್ತಿ, ಜೋಡಿಸುವ ಶಕ್ತಿ. ನಿಶಬ್ದ ಸಂವಹನ ಸಾಮರ್ಥ್ಯದಲ್ಲಿ ಹಾವಭಾವ ಫೇಷಿಯಲ್ ಎಕ್ಸ್ಪ್ರೆಷನಲ್ಲಿ ಬರುತ್ತೆ. ವಿಶಿಷ್ಟ ಭಂಗಿಯಲ್ಲಿ ನಿಲ್ಲೋದು, ವಿಶಿಷ್ಟ ಭಂಗಿಯಲ್ಲಿ ಕುಳಿತುಕೊಳ್ಳೋದು, ಮಾತಾಡೋದು, ಕೌಶಲ್ಯ ಮಾಡೋ ಶಕ್ತಿ ಇದರಲ್ಲೇ ಇರುತ್ತೆ. ಹಾಗೆಯೇ ಈ ಎಲ್ಲ ಕ್ರಿಯಾಪದಗಳನ್ನು ನೀವು ನೆನಪಲ್ಲಿಡಿ. ಇದರ ಪಿ ಡಿ ಎಫ್ನ ನಾನು ನಿಮಗೆಲ್ಲ ಅನುಕೂಲ ಆಗಲಿ, ನಾನು ಹೇಳಿದ್ದು ಕೆಲವು ಟೈಮ್ ಕೆಲವ್ರಿಗೆ ಓದಬೇಕು ಅಂತ ಅನಿಸುತ್ತೆ, ಹಾಗಾಗಿ ಅವ್ರು ಲಭ್ಯ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಹಾಗಾದರೆ ಈ ಟ್ಯಾಕ್ಸನಮಿಯಲ್ಲಿ ಹೇಳಿರೋ ಎಲ್ಲ ವಿಚಾರಗಳು ನಿಮಗೆ ಉಪಯುಕ್ತ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ರಿವೈಸ್ ಮಾಡುವಾಗ ಈ ಪಿಕ್ಚರ್ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಭಾವಿಸ್ತೇನೆ. ಹಾಗಾದರೆ ಈ ಪಿಕ್ಚರಲ್ಲಿ ಹೇಳಿರುವಂಥ ಈ ಮಾಹಿತಿ ನಿಮಗೆ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಈ ಉದ್ದೇಶಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಈ ಪಿಕ್ಚರನ್ನು ನಾನು ನಿಮಗೆ ಮತ್ತೊಮ್ಮೆ ಎಕ್ಸ್ಪ್ಲೈನ್ ಮಾಡೋದ್ರ ಮೂಲಕ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೋಡಿ, ಮೂರು ಡೊಮೈನ್ಸ್ ಇದೆ, ಕಾಗ್ನಿಟಿವ್, ಅಫೆಕ್ಟಿವ್, ಸೈಕೋಮೋಟರ್, ಹೌದಾ, ಜ್ಞಾನಾತ್ಮಕ ವಲಯ, ಆಮೇಲೆ ಯಾವುದು ಭಾವನಾತ್ಮಕ ವಲಯ, ಹಾಗೆ ಕ್ರಿಯಾಜನ್ಯ ವಲಯ ಅಂತ ಮೂರಿದೆ. ಇದರಲ್ಲಿ ಸಬ್ ಡೊಮೈನ್ಸ್ ಇದೆ, ಇದರಲ್ಲಿ ಹೈಯರ್ ಮತ್ತು ಲೋವರ್ ಮೇಲೆ ಪ್ರಶ್ನೆಗಳು ಸಹಜವಾಗಿ ಕೇಳ್ತಾರೆ. ಹೈಯೆಸ್ಟ್ ಯಾವುದು, ಲೋಯೆಸ್ಟ್ ಯಾವುದು ಅಂತ ಕೇಳ್ತಾರೆ, ಹೌದಾ. ಇದರಲ್ಲಿ ಕಾಗ್ನಿಟಿವ್ ಡೊಮೈನಲ್ಲಿ ಹೈಯೆಸ್ಟ್ ಡೊಮೈನ್ ಯಾವುದು, ಹೈಯೆಸ್ಟ್ ಸಬ್ ಡೊಮೈನ್ ಯಾವುದು ಅಂತಂದರೆ ಕ್ರಿಯೇಷನ್, ಕ್ರಿಯೇಷನ್, ಇವ್ಯಾಲ್ಯೂಯೇಷನ್, ಅನಲೈಸಿಂಗ್ ಇವು ಬರುತ್ತೆ. ಲೋವರ್ ಡೊಮೈನಲ್ಲಿ ರಿಮೆಂಬರಿಂಗ್, ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಅಪ್ಲೈಯಿಂಗ್ ಬರುತ್ತೆ. ಅಫೆಕ್ಟಿವ್ ಡೊಮೈನಲ್ಲಿ ಲೋಯೆಸ್ಟ್ ಯಾವುದು ಬರುತ್ತೆ, ರಿಸೀವಿಂಗ್, ಒಂದು ಈ ವಿಷಯವನ್ನು ರಿಸೀವ್ ಮಾಡ್ಕೊಳ್ತಾನೆ, ರೆಸ್ಪಾಂಡ್ ಮಾಡೋದು, ವ್ಯಾಲ್ಯೂಂಗ್ ಇವೆಲ್ಲ ಬರುತ್ತೆ. ಆರ್ಗನೈಸ್ ಮಾಡೋದು, ಕ್ಯಾರೆಕ್ಟರೈಸಿಂಗ್ ಮಾಡೋದು, ಆರ್ಗನೈಸ್ ಮಾಡೋದಕ್ಕೆ ತುಂಬ ಕೆಪಾಸಿಟಿ ಬೇಕಲ್ಲ, ಹಾಗೆ ಕ್ಯಾರೆಕ್ಟರೈಸೇಷನ್ ಏನಿದೆ ಇದು ಬೈ ವ್ಯಾಲ್ಯೂ, ಅವುಗಳ ಮೌಲ್ಯದ ಆಧಾರದ ಮೇಲೆ ಕ್ಯಾರೆಕ್ಟರೈಸೇಷನ್ ಮಾಡೋದು, ಇದು ಹೈಯೆಸ್ಟ್ ಡೊಮೈನಲ್ಲಿ ಬರುತ್ತೆ. ಸೈಕೋಮೋಟರಲ್ಲಿ ಪರ್ಸೆಪ್ಷನ್, ಸೆಟ್ಟಿಂಗ್, ಗೈಡೆಡ್ ರೆಸ್ಪಾನ್ಸ್ ಮತ್ತು ಮೆಕ್ಯಾನಿಸಮ್ ಇವೆಲ್ಲ ಲೋಯೆಸ್ಟಲ್ಲಿ ಬಂದರೆ, ಕೆಳಗಡೆ ಬರ್ತಾ ಬರ್ತಾ ಅಡ್ಯಾಪ್ಟೇಷನ್ ಏನಿದೆ, ಈ ಅಡ್ಯಾಪ್ಟೇಷನ್ ಇದೆ ಹೈಯೆಸ್ಟ್ ಡೊಮೈನಲ್ಲಿ ಬರುತ್ತೆ. ಈ ಸೈಕೋಮೋಟರ್ ಡೊಮೈನಲ್ಲಿ ಅಡ್ಯಾಪ್ಟೇಷನ್ ನಿಮಗೆ ಒಂದು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಕಾಗ್ನಿಟಿವ್ ಅಂದರೆ ಬೌದ್ಧಿಕ ಶಕ್ತಿಗೆ ಸಂಬಂಧಪಟ್ಟಿದ್ದು, ಅಫೆಕ್ಟಿವ್ ಅಂದರೆ ಭಾವನೆಗೆ, ಹಾರ್ಟಿಗೆ ಸಂಬಂಧಪಟ್ಟಿದ್ದು, ಸೈಕೋಮೋಟರ್ ಅಂದರೆ ಹ್ಯಾಂಡಿಗೆ ಸಂಬಂಧಪಟ್ಟಂಥ ವಿಚಾರಗಳು. ಈ ಯಾವ ಡೊಮೈನ್ಸ್ ಬಗ್ಗೆ ನಿಮಗೆ ಒಂದು ಕ್ಲಾರಿಟಿಯನ್ನು ಇಟ್ಕೊಳ್ತು ಅಂದರೆ, ಯಾವ ಡೊಮೈನಲ್ಲಿ ಯಾವ್ದು ಬರುತ್ತೆ ಅನ್ನೋದ್ರ ಬಗ್ಗೆ ಗೊತ್ತಿತ್ತು ಅಂತಂದರೆ, ಯಾವ ಕ್ರಿಯಾಪದಗಳು ಬರುತ್ತೆ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ವಿಡಿಯೋನ ಒಂದಲ್ಲ ಎರಡು ಟೈಮ್ ನೋಡಿ, ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ದಟ್ಸ್ ಇಟ್. ಸಾಧ್ಯವಾದರೆ ವಿಡಿಯೋಕ್ಕೆ ಲೈಕ್ ಮಾಡ್ತಾ ಹೋಗಿ, ಹಾಗೆ ಇದ್ರ ಪಿ ಡಿ ಎಫ್ ಬೇಕಾದರೆ ನಮ್ಮ ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಆಗಿ. ಓಕೆ, ಹಾಗೆ ಕಾಮೆಂಟ್ ಮಾಡ್ತಾ, ನಿಮಗೆ ಎಲ್ಲಿ ಕ್ಲಾರಿಟಿ ಸಿಕ್ಕಿಲ್ಲ, ಪ್ರಶ್ನೋತ್ತರಗಳು ಬೇಕಾದ ಪ್ರಶ್ನೋತ್ತರಗಳು ಕಾಮೆಂಟ್ ಮಾಡಿ. ದಟ್ಸ್ ಇಟ್, ಥ್ಯಾಂಕ್ ಯು.